प्रिय वीक्षकरे नमस्कार नम्म हल्ली सुद्दी यूट्यूब चानल गे स्वागत बेळे परिहार हेच्चळ माडुव कुरितु मत्तोंदु बिग अपडेट अंदु बंदिदे हौदु एष्टु हेच्चळवागिदे हागे याव याव रैतरिगे सिगलिदे एंबुदर बग्गे संपूर्णवाद माहितियन्न ई वीडियोदल्लि तिळिदुकोळ्ळोण अदक्कू मुन्न ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ರೈತರಿಗೆ ನಷ್ಟವಾದ ಬೆಳೆಗಳಿಗೆ ಪರಿಹಾರ ನೀಡಲು ಸರ್ಕಾರವು ಜಾರಿಗೆ ತಂದಿರುವ ಕಾರ್ಯಕ್ರಮ ಇದಾಗಿದೆ. ರೈತರು ಈಗಾಗಲೇ ಹಲವಾರು ಹಂತಗಳಲ್ಲಿ ಬೆಳೆ ಪರಿಹಾರವನ್ನ ಪಡೆದಿದ್ದಾರೆ ಮತ್ತು ನಮ್ಮ ಕೃಷಿ ಬೆಳೆ ಪರಿಹಾರವು ಬರ ಅಥವಾ ಅತಿಯಾದ ಮಳೆಯಂತ ನೈಸರ್ಗಿಕ ವಿಕೋಪಗಳಿಂದ ಉಂಟಾಗುವ ಬೆಳೆ ಹಾನಿಯನ್ನ ಸೂಚಿಸುತ್ತದೆ. ರಾಜ್ಯ ಸರ್ಕಾರವು ಇತ್ತೀಚೆಗೆ ಬಿಡುಗಡೆ ಮಾಡಿದ ಬಜೆಟ್ನಲ್ಲಿ ಬೆಳೆ ಸಹಾಯಕ್ಕಾಗಿ ಹಣವನ್ನು ಮೀಸಲಿಟ್ಟಿದೆ ಮತ್ತು ಈ ಉದ್ದೇಶಕ್ಕಾಗಿ ಈಗಾಗಲೇ 49,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಅಲ್ಲದೆ ಈ ಬಗ್ಗೆ ಮಾಹಿತಿ ನೀಡಲಾಗಿದೆ. ಆನೆಗಳಿಂದ ಬೆಳೆ ಹಾನಿ ಮತ್ತು ಪ್ರಾಣಿಗಳ ಸಾವಿಗೆ ಸರ್ಕಾರ ಹೇಗೆ ಸಹಾಯಧನವನ್ನು ಹೆಚ್ಚಿಸಿದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಒಟ್ಟು 64 ಬೆಳೆಗಳಿಗೆ ಪ್ರಾಣಿ ಸಂಬಂಧಿತ ಬೆಳೆ ಹಾನಿಗೆ ಸರ್ಕಾರವು ಕೃಷಿ ಪರಿಹಾರವನ್ನು ನೀಡುತ್ತಿದೆ. ಪಶು ಬೆಳೆಗಳಿಗೆ 50,000 ರೂಪಾಯಿ ಪರಿಹಾರವನ್ನು ನೀಡಲಾಗುತ್ತಿದೆ. ಆದರೆ ಸರ್ಕಾರ ಈ ಬೆಳೆ ಪರಿಹಾರವನ್ನು 1,00,000 ಏರಿಸಿರುವುದು ಪ್ರಶ್ನೋತ್ತರ ಕಲಾಪದಲ್ಲಿ ಬಹಿರಂಗವಾಗಿದೆ. ಪ್ರಶ್ನೋತ್ತರ ಅವಧಿಯಲ್ಲಿ ಬಿಜೆಪಿ ಶಾಸಕ ಸಿಎಸ್ ನಿರಂಜನ್ ಕುಮಾರ್ ಸೇರಿದಂತೆ ಹಲವು ಭಾಷಣಕಾರರು ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದರು. ಪ್ರಾಣಿಗಳ ಮೇಲಿನ ದಾಳಿಯಿಂದ ಉಂಟಾದ ನಷ್ಟಕ್ಕೆ ಸರ್ಕಾರವು ಪರಿಹಾರವನ್ನ ಹೆಚ್ಚಿಸಿದೆ ಎಂಬ ಬಗ್ಗೆ ವಿರೋಧ ಪಕ್ಷಗಳ ವಿಚಾರಣೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಬೆಳೆ ಪರಿಹಾರದ ಮೊತ್ತ 50,000 ರಿಂದ 1,00,000 ವರೆಗೆ ಹೆಚ್ಚಿಸಿದೆ ಎಂದು ಅವರು ತಿಳಿಸಿದರು. ಪ್ರಕಾರ ಕುಟುಂಬಕ್ಕೆ 2,000 ರೂಪಾಯಿ ಪರಿಹಾರವನ್ನ 4,000 ರೂಪಾಯಿಗೆ ಹೆಚ್ಚಿಸಲಾಗಿದೆ ಮತ್ತು ಕಾಡು ಪ್ರಾಣಿಗಳಿಂದ ಉಂಟಾದ ಸಾವಿಗೆ ಪರಿಹಾರದ ಮೊತ್ತವನ್ನು 7.5 ಲಕ್ಷದಿಂದ 15,00,000 ಹೆಚ್ಚಿಸಲಾಗಿದೆ. ಪ್ರಾಣಿಗಳಿಂದ ಉಂಟಾಗುವ ಭಾಗಶಃ ಅಂಗವಿಕಲತೆಯ ಪರಿಹಾರವನ್ನು 2.5 ಲಕ್ಷದಿಂದ ರು ಶಾಶ್ವತ ಅಂಗವಿಕಲರಿಗೆ 5-10 ಲಕ್ಷದವರೆಗೆ ಸಹಾಯಧನ ನೀಡಲು ಸರ್ಕಾರ ಸಿದ್ಧವಿದೆ ಎಂದು ಕಾರ್ಯಕ್ರಮದಲ್ಲಿ ಪ್ರತಿಕ್ರಿಯಿಸಿದರು. ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ.